1998ರಲ್ಲಿ ಅಂದಿನ ಪ್ರಧಾನಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಮತ್ತು ಎಪಿಜೆ ಅಬ್ದುಲ್ ಕಲಾಂ ಅವರ ಮಾರ್ಗದರ್ಶನದಲ್ಲಿ ಭಾರತವು ಸುಧಾರಿತ ಅಣ್ವಸ್ತ್ರ ಪೋಖ್ರಾನ್ ಪರೀಕ್ಷೆ ನಡೆಸಿತು. ಇದು ಭಾರತೀಯ ಅಣುವಿಜ್ಞಾನಿಗಳ ಸಾಧನೆ. ಜಗತ್ತಿನ ದೊಡ್ಡಣ್ಣಂದಿರು ಭಾರತದ ಮೇಲೆ ಆರ್ಥಿಕ ತಂತ್ರಜ್ಞಾನ ದಿಗ್ಬಂಧನದ ಬೆದರಿಕೆ ಹುಟ್ಟಿದರು. ಆದರೆ ವಾಜಪೇಯಿ ಸರ್ಕಾರ ಇದಕ್ಕೆ ಸೊಪ್ಪು ಹಾಕಲಿಲ್ಲ. ದೇಶದ ರಕ್ಷಣಾ ದೃಷ್ಟಿಯಿಂದ ಏನೆಲ್ಲ ಅಗತ್ಯವೋ ಅದನ್ನೆಲ್ಲ ಮಾಡಲು ಭಾರತ ಸ್ವತಂತ್ರವಾಗಿದೆ ಎಂದು ಘೋಷಿಸಿದರು. ದೇಶದ ಮೊದಲನೇ ಅಣ್ವಸ್ತ್ರ ಪರೀಕ್ಷೆ ನಡೆದದ್ದು 1974 ಮೇ 18ರಂದು. ಪೋಖ್ರಾನ್ ಟೆಸ್ಟ್ ರೇಂಜ್ನಲ್ಲಿ ನಡೆದ ಈ ಪರೀಕ್ಷೆಯ ಕೋಡ್ವರ್ಡ್ ಸ್ಮೈಲಿಂಗ್ ಬುದ್ಧ ಎಂದು. ಅಂದು ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಿಯಾಗಿದ್ದರು. ಹಾಗೆ ನೋಡಿದರೆ ಭಾರತವು 50ರ ದಶಕದಲ್ಲಿಯೇ ಅಣುವಿಜ್ಞಾನಿ ಹೋಮಿ ಜಹಾಂಗೀರ್ ಬಾಬಾ ಅವರ ನೇತೃತ್ವದಲ್ಲಿ ಅಣ್ವಸ್ತ್ರ ಅಭಿವೃದ್ಧಿಗೆ ಕೈ ಹಾಕಿತ್ತು. 60ರ ದಶಕದ ಆರಂಭದಲ್ಲಿಯೇ ಅಣ್ವಸ್ತ್ರ ಅಭಿವೃದ್ಧಿಯು ನಿರ್ಣಾಯಕ ಘಟ್ಟ ಸಹ ತಲುಪಿತ್ತು. ಈ ವಿಷಯವನ್ನು ಹೋಮಿ ಬಾಬಾ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಗೆ ಸಹ ತಿಳಿಸಿದರು. ಆದರೆ 1962ರ ಚೀನಾ ಯುದ್ಧ ಈ ಯೋಜನೆಗೆ ಹಿನ್ನಡೆ ಉಂಟು ಮಾಡಿತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾದಾಗ ಅಣ್ವಸ್ತ್ರ ಯೋಜನೆಗೆ ಮತ್ತೆ ವೇಗ ಬಂತು. ಆದರೆ ವಿಶ್ವದ ಯಾವೊಂದು ಶಕ್ತ ರಾಷ್ಟ್ರಕ್ಕೂ ಭಾರತ ಅಣ್ವಸ್ತ್ರ ಹೊಂದುವುದು ಬೇಕಿರಲಿಲ್ಲ. ಎರಡನೇ ಬಾರಿ ಭಾರತದೊಂದಿಗೆ ಕಾಲು ಕೆರೆದ ಯುದ್ಧಕ್ಕೆ ಬಂದ ಪಾಕಿಸ್ತಾನ ಅಂತಿಮವಾಗಿ 1963ರಂದು ಮಂಡಿಯೂರು ಶರಣಾಗಿತ್ತು. ಇನ್ನು ಫಿರಂಗಿ ನಳಿಕೆಯ ಬಿಸಿ ಆರಿರಲಿಲ್ಲ. ಭಾರತ ಅಣ್ವಸ್ತ್ರದ ಹೊಸ್ತಿಲಲ್ಲಿದೆ ಎಂದು ಹೋಮಿ ಬಾಬಾ ಬಹಿರಂಗವಾಗಿಯೇ ಘೋಷಿಸಿದರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. 1966ಜನವರಿ 10ರಂದು ಪ್ರಧಾನಿ ಶಾಸ್ತ್ರಿಯವರು ಸೋವಿಯತ್ ಯೂನಿಯನ್ ಅಂದರೆ ರಷ್ಯಾದ ತಾಷ್ಕೆಂಟಿನಲ್ಲಿ ಪಾಕಿಸ್ತಾನದೊಂದಿಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದರು. ಮರುದಿನ ಶಾಸ್ತ್ರಿಯವರ ಹಠಾತ್ ನಿಧನದ ವಾರ್ತೆ ದೇಶದ ಜನರನ್ನು ಬೆಚ್ಚಿಬೀಳಿಸಿತ್ತು. ತಾವು ಮಲಗಿದ್ದ ಹಾಸಿಗೆಯಲ್ಲೇ ಶಾಸ್ತ್ರಿಯವರ ದೇಹ ನೀಲಿಗಟ್ಟಿತ್ತು. ಇದಾಗಿ ಕೇವಲ 13ನೇ ದಿನಕ್ಕೆ ಹೋಮಿ ಬಾಬಾ ಅವರನ್ನು ವಿಯೆನ್ನಾಗೆ ಹೊತ್ತೊಯ್ಯುತ್ತಿದ್ದ ಭಾರತದ ವಿಮಾನ ರಷ್ಯಾದ ಮೌಂಟ್ ಬ್ಲ್ಯಾಕ್ ಪರ್ವತ ಶ್ರೇಣಿಯಲ್ಲಿ ನಿಗೂಢವಾಗಿ ಅಪಘಾತಕ್ಕೊಳಗಾಯಿತು. ಮತ್ತೆ ಭಾರತದ ಅಣ್ವಸ್ತ್ರ ಯೋಜನೆ ಹಿಂದೆವಿತ್ತು. ಭಾರತ ಅಷ್ಟು ಸುಲಭವಾಗಿ ಅಣ್ವಸ್ತ್ರ ಪಡೆಯಲಿಲ್ಲ. ಅದೊಂದು ದೊಡ್ಡ ಹೋರಾಟ. ಈ ಸಂದರ್ಭದಲ್ಲಿ ಭಾರತದ ಅಣ್ವಸ್ತ್ರಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರನ್ನು ನೆನೆಯೋಣ. ನಮ್ಮ ವಿಜ್ಞಾನಿಗಳು ನಮ್ಮ ಹೆಮ್ಮೆ.